ಓಂ ಶಾಂತಿ. ಮುರುಳಿ ದಿನಾಂಕ 14/5/2023. ಅವ್ಯಕ್ತ ಬಾಪ್ತಾದ ಮಧುಬನ ರಿವೈಸ್ 5/12/94. ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾತಾವರಣವನ್ನು ರೂಪಿಸುವುದೇ ವರ್ತಮಾನ ಸಮಯದ ಅವಶ್ಯಕತೆಯಾಗಿದೆ. ಇಂದು ಸ್ನೇಹದ ಸಾಗರ ಆದಂತಹ ಪರಮಾತ್ಮ ತಂದೆ ತಮ್ಮ ಸ್ನೇಹದಲ್ಲಿ ಸಮಾವೇಶ ಆಗಿರುವ ಸ್ನೇಹಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಈ ಈಶ್ವರೀಯ ಸ್ನೇಹ ಮಕ್ಕಳಾದ ನಿಮಗೆ ಬಿಟ್ಟರೆ ಬೇರೆ ಯಾರಿಗೂ ಪ್ರಾಪ್ತಿಯಾಗುವುದಿಲ್ಲ. ಈಶ್ವರೀಯ ಸ್ನೇಹ ನಿಮ್ಮೆಲ್ಲರಿಗೂ ವಿಶೇಷ ರೂಪದಲ್ಲಿ ಪ್ರಾಪ್ತಿಯಾಗಿದೆ. ನಿಮ್ಮೆಲ್ಲರಿಗೂ ಈಶ್ವರನ ಸ್ನೇಹ ವಿಶೇಷವಾಗಿ ಪ್ರಾಪ್ತಿಯಾಗಿದೆ. ಎಲ್ಲ ಮಕ್ಕಳಿಗೂ ಈಶ್ವರನ ಸ್ನೇಹ ಪ್ರಾಪ್ತಿಯಾಗಿದೆ. ಆದರೆ ಮೊದಲನೇ ಸ್ಟೇಜ್ ಅಂದರೆ ಪ್ರಾಪ್ತಿಯನ್ನು ಪಡೆದುಕೊಳ್ಳುವುದು, ಮತ್ತು ಅದಕ್ಕಿಂತ ಮುಂದಿನ ಸ್ಟೇಜ್ ಅಂದರೆ ಪ್ರಾಪ್ತಿಯ ಅನುಭವದಲ್ಲಿ ಮುಳುಗಿಬಿಡುವುದು. ಮೊದಲನೇ ಮಾತು ಅಂದರೆ ಪ್ರಾಪ್ತಿಯ ನಶೆಯಲ್ಲಿ ನನಗೆ ಪರಮಾತ್ಮ ತಂದೆಯ ಪ್ರೀತಿ ಸಿಕ್ಕಿದೆ, ನಾನು ಪರಮಾತ್ಮ ತಂದೆಯ ಪ್ರೀತಿಯನ್ನು ಪಡೆದುಕೊಂಡಿದ್ದೇನೆ ಎಂದು ಎಲ್ಲರಿಗೂ ಹೇಳುವುದು. ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಪರಮಾತ್ಮ ತಂದೆಯ ಪ್ರೀತಿ ನಮಗೆ ಸಿಕ್ಕಿದೆ. ಎಲ್ಲರ ಬಾಯಿಂದ ಈಗ ಇದೇ ಶಬ್ದ ಬರುತ್ತದೆ, ಮೇರಾ ಬಾಬಾ. ಈಗ ಎಲ್ಲರ ಬಾಯಿಂದ ನನ್ನ ಬಾಬಾ ಅನ್ನುವ ಶಬ್ದ ಬರುತ್ತದೆ ಅಂದ ಮೇಲೆ ಮೊದಲನೇ ಸ್ಟೇಜ್ ಅನ್ನು ಎಲ್ಲರೂ ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ಆದರೆ ಇದೇ ಅನುಭವದಲ್ಲಿ ಸದಾ ಮುಳುಗಿರಬೇಕು. ಇದರಲ್ಲಿ ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ಯಾರು ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿರುತ್ತಾರೋ ಅವರನ್ನು ಆ ಪ್ರೀತಿಯಿಂದ ಯಾರೂ ದೂರ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿರುವಂತಹ ಆತ್ಮದ ಹೊಳಪು ಮತ್ತು ಆ ಆತ್ಮದ ನಶೆಯ ಅನುಭವದ ಕಿರಣ ಎಷ್ಟು ಶಕ್ತಿಶಾಲಿಯಾಗಿರುತ್ತದೆ ಅಂದರೆ ಅವರ ಸಮೀಪಕ್ಕೆ ಬರುವುದು ದೂರದ ಮಾತಾಗಿದೆ. ಆದರೆ ಅಂತಹ ಆತ್ಮರನ್ನು ಕಣ್ಣೆತ್ತಿ ಯಾರಿಗೂ ನೋಡಲು ಕೂಡ ಸಾಧ್ಯ ಆಗುವುದಿಲ್ಲ. ಇಂತಹ ಅನುಭವ ಸದಾ ನಿಮಗೆ ಆಗುತ್ತಿರಬೇಕು ಎಂದು ಯಾವುದೇ ಪ್ರಕಾರದ ಪರಿಶ್ರಮದ ಅನುಭವ ನಿಮಗೆ ಆಗಬಾರದು. ಯಾವಾಗ ನೀವು ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿರುತ್ತೀರೋ ಆಗ ಎಂದು ಯಾವುದೇ ಪ್ರಕಾರದ ಪರಿಶ್ರಮದ ಅನುಭವ ಆಗುವುದಿಲ್ಲ. ಈಗ ಯೋಗವನ್ನು ಜೋಡಣೆ ಮಾಡುತ್ತಾ ಮಾಡುತ್ತಾ ಯುದ್ಧವನ್ನು ಮಾಡಬೇಕಾಗುತ್ತದೆ. ನೀವು ಯೋಗವನ್ನು ಮಾಡಲು ಕುಳಿತಿರುತ್ತೀರಾ, ಆದರೆ ಅನುಭವದಲ್ಲಿ ನೀವು ಸಮಾವೇಶ ಆಗುವುದಿಲ್ಲ. ನೀವು ಯೋಗವನ್ನು ಮಾಡಲು ಕುಳಿತಿರುತ್ತೀರಾ, ಆದರೆ ಯೋಗದಲ್ಲಿ ಅನುಭವವನ್ನು ಮಾಡುತ್ತಾ ಆ ಅನುಭವದಲ್ಲಿ ನೀವು ಸಮಾವೇಶ ಆಗದೇ ಇರುವ ಕಾರಣ ಕೆಲವೊಮ್ಮೆ ಯೋಗವನ್ನು ಮಾಡುತ್ತೀರಾ, ಇನ್ನು ಕೆಲವೊಮ್ಮೆ ಯುದ್ಧವನ್ನು ಮಾಡುತ್ತೀರಾ. ಈ ರೀತಿ ಯೋಗ ಮತ್ತು ಯುದ್ಧ ಎರಡೂ ನಡೆಯುತ್ತಿರುತ್ತದೆ. ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿರುವಂತಹ ಆತ್ಮದ ಹೊಳಪು ಮತ್ತು ಆ ಆತ್ಮದ ನಶೆಯ ಅನುಭವದ ಕಿರಣ ಎಷ್ಟು ಶಕ್ತಿಶಾಲಿಯಾಗಿರುತ್ತದೆ ಅಂದರೆ ಯಾವ ಆತ್ಮರಿಗೂ ಅವರ ಸಮೀಪಕ್ಕೆ ಬರಲು ಸಾಧ್ಯ ಆಗುವುದಿಲ್ಲ. ಅಂದರೆ ಅವರ ಸಮೀಪಕ್ಕೆ ಯಾರಾದರೂ ಬರುವುದು ದೂರದ ಮಾತಾಗಿದೆ. ಆದರೆ ಅಂತಹ ಆತ್ಮರನ್ನು ಕಣ್ಣೆತ್ತಿ ಕೂಡ ಯಾರಿಗೂ ನೋಡಲು ಸಾಧ್ಯ ಆಗುವುದಿಲ್ಲ. ಇಂತಹ ಅನುಭವ ಸದಾ ನಿಮಗೆ ಆಗುತ್ತಿರಬೇಕು ಎಂದು ಯಾವುದೇ ಪ್ರಕಾರದ ಪರಿಶ್ರಮದ ಅನುಭವ ಆಗ ಆಗುವುದಿಲ್ಲ. ಯಾವಾಗ ನೀವು ಪರಮಾತ್ಮನ ಪ್ರೀತಿಯಲ್ಲಿ ಸಮಾವೇಶ ಆಗಿರುತ್ತೀರೋ ಆಗ ಎಂದು ಯಾವುದೇ ಪ್ರಕಾರದ ಪರಿಶ್ರಮದ ಅನುಭವ ನಿಮಗೆ ಆಗುವುದಿಲ್ಲ. ಈಗ ಯೋಗವನ್ನು ಜೋಡಣೆ ಮಾಡುತ್ತಾ ಮಾಡುತ್ತಾ ಕೆಲವೊಮ್ಮೆ ನೀವು ಯುದ್ಧವನ್ನು ಮಾಡಬೇಕಾಗುತ್ತದೆ. ನೀವು ಯೋಗವನ್ನು ಮಾಡಲು ಕುಳಿತಿರುತ್ತೀರಾ, ಆದರೆ ನೀವು ಯೋಗದ ಅನುಭವದಲ್ಲಿ ಸಮಾವೇಶ ಆಗದೇ ಇರುವ ಕಾರಣ ಕೆಲವೊಮ್ಮೆ ಯೋಗವನ್ನು ಮಾಡುತ್ತೀರಾ, ಕೆಲವೊಮ್ಮೆ ಯುದ್ಧ ನಡೆಯುತ್ತದೆ. ಅಂದರೆ ಕೆಲವೊಮ್ಮೆ ಯೋಗ, ಕೆಲವೊಮ್ಮೆ ಯುದ್ಧ, ಈ ರೀತಿ ಎರಡೂ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ. ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ಸ್ಮೃತಿಯನ್ನು ಬಾರಿ ಬಾರಿಗೂ ನಾವು ನೆನಪು ಮಾಡಿಕೊಳ್ಳಬೇಕಾಗುತ್ತದೆ. ನಾನು ಪರಮಾತ್ಮ ತಂದೆಯ ಮಗು ಆಗಿದ್ದೇನೆ ಅನ್ನುವ ಮಾತನ್ನು ಬಾರಿ ಬಾರಿಗೂ ಸ್ಮೃತಿಯಲ್ಲಿ ತಂದುಕೊಳ್ಳಬೇಕಾಗುತ್ತದೆ. ಏಕೆಂದರೆ ವಿಸ್ಮೃತಿಯಲ್ಲಿ ಇದ್ದೇವೆ, ಆದ್ದರಿಂದ ಸ್ಮೃತಿಯಲ್ಲಿ ತಂದುಕೊಳ್ಳುತ್ತೀರಾ. ಸ್ಮೃತಿ ಮತ್ತು ವಿಸ್ಮೃತಿಯ ಈ ಯುದ್ಧ ಲವಲೀನ ಸ್ಥಿತಿಯ ಅನುಭವವನ್ನು ಮಾಡಲು ಬಿಡುವುದಿಲ್ಲ. ವರ್ತಮಾನ ಸಮಯದಲ್ಲಿ ಮಕ್ಕಳು ಯಾವ ಯುದ್ಧವನ್ನು ಮಾಡುತ್ತಿದ್ದೀರಾ? ವರ್ತಮಾನ ಸಮಯದಲ್ಲಿ ಮಕ್ಕಳು ಯಾವ ಮಾತಿನಲ್ಲಿ ಪರಿಶ್ರಮವನ್ನು ಪಡುತ್ತಿದ್ದೀರಾ? ಆ ಮಾತು ಯಾವುದು ಅಂದರೆ ವ್ಯರ್ಥ ಮತ್ತು ಸಮರ್ಥತೆ ಯುದ್ಧ ಮಕ್ಕಳ ಮನಸ್ಸಿನಲ್ಲಿ ಹೆಚ್ಚು ನಡೆಯುತ್ತದೆ. ಕೆಲವು ಮಕ್ಕಳು ವ್ಯರ್ಥವನ್ನು ನೋಡುವಂತಹ ಸಂಸ್ಕಾರವನ್ನು ತಮ್ಮ ಸ್ವಾಭಾವಿಕ ಸ್ವಭಾವವನ್ನಾಗಿ ಮಾಡಿಕೊಂಡಿದ್ದಾರೆ. ಕೆಲವರಿಗೆ ವ್ಯರ್ಥವನ್ನು ಕೇಳುವ, ವ್ಯರ್ಥದ ಬಗ್ಗೆ ವರ್ಣನೆ ಮಾಡುವ, ವ್ಯರ್ಥ ವಿಚಾರವನ್ನು ಮಾಡುವ ಸ್ವಭಾವ ಎಷ್ಟು ಸ್ವಾಭಾವಿಕ ಆಗಿರುತ್ತದೆ ಅಂದರೆ ನಾನು ವ್ಯರ್ಥ ಸ್ವಭಾವಕ್ಕೆ ವಶ ಆಗಿದ್ದೇನೆ ಎಂದು ಅವರು ಸ್ವಯಂ ತಿಳಿದುಕೊಳ್ಳುವುದೇ ಇಲ್ಲ. ಒಂದು ವೇಳೆ ಯಾರಾದರೂ
ನೀವು ವ್ಯರ್ಥವನ್ನು ವಿಚಾರ ಮಾಡುವ ಸ್ವಭಾವವುಳ್ಳವರಾಗಿದ್ದೀರಾ ಎಂದು ಅವರಿಗೆ ಸೂಚನೆಯನ್ನು ನೀಡಿದರೂ ಕೂಡ ಮಾಯೆಯ ಆಧಾರದಿಂದ ಅವರು ತಿಳುವಳಿಕೆ ಉಳ್ಳವರಾಗಿರುವ ಕಾರಣ ಸ್ವಯಂ ಬಹಳಷ್ಟು ಬುದ್ಧಿವಂತರು ಎಂದು ತಿಳಿದುಕೊಳ್ಳುತ್ತಾರೆ ಅಥವಾ ಮಾಯೆಯ ಆಧಾರದಿಂದ ತಿಳುವಳಿಕೆ ಉಳ್ಳವರಾಗಿ ಬಿಡುತ್ತಾರೆ ಅಥವಾ ಹುಡುಗಾಟಿಕೆಗೆ ವಶಾಗಿ ಈ ರೀತಿ ನಡೆಯುತ್ತದೆ ಈ ರೀತಿ ಆಗುತ್ತದೆ ಎಂದು ಹೇಳುತ್ತಾರೆ ಮಾಯೆಯ ಆಧಾರದಿಂದ ತಿಳುವಳಿಕೆ ಉಳ್ಳಂತಹ ಆತ್ಮರು ಯಾರಾಗಿರುತ್ತಾರೋ ಅವರು ತಪ್ಪನ್ನು ಮಾಡುತ್ತಿದ್ದರೂ ಕೂಡ ಸ್ವಯಂ ರೈಟ್ ಎಂದು ತಿಳಿದುಕೊಳ್ಳುತ್ತಾರೆ ಅವರ ಜೀವನದಲ್ಲಿ ಮಾಯೆಯ ಆಧಾರದ ತಿಳುವಳಿಕೆ ಇರುತ್ತದೆ ಆದರೆ ನನ್ನಂತಹ ಜ್ಞಾನಿಗಳು ಯಾರೂ ಇಲ್ಲ ನನ್ನಂತಹ ಯೋಗಿಗಳು ಯಾರೂ ಇಲ್ಲ ನನ್ನಂತಹ ಸೇವಾದಾರಿಗಳು ಯಾರೂ ಇಲ್ಲ ಎಂದು ತಿಳಿದುಕೊಳ್ಳುತ್ತಾರೆ ಏಕೆಂದರೆ ಆ ಸಮಯದಲ್ಲಿ ಮಾಯೆಯ ನೆರಳು ಅವರ ಮನಸ್ಸು ಬುದ್ಧಿಯನ್ನು ಎಷ್ಟು ವಶೀಭೂತ ಮಾಡಿಕೊಂಡಿರುತ್ತದೆ ಅಂದರೆ ಅವರಿಗೆ ಯಥಾರ್ಥವಾಗಿ ನಿರ್ಣಯವನ್ನು ತೆಗೆದುಕೊಳ್ಳಲು ಸಾಧ್ಯ ಆಗುವುದಿಲ್ಲ ಮಾಯಾವಿ ಯೋಗಿ ಅಥವಾ ಮಾಯಾವಿ ಜ್ಞಾನಿ ಅವರಾಗಿರುವ ಕಾರಣ ಈಶ್ವರ್ಯ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವ ಮಾತಿನಿಂದ ಅವರು ದೂರ ಆಗಿ ಬಿಡುತ್ತಾರೆ ಮಾಯೆಯ ಯೋಗ ಮಾಯೆಯ ಜ್ಞಾನವನ್ನು ಯಾರು ಅರ್ಥ ಮಾಡಿಕೊಂಡಿದ್ದಾರೋ ಅವರು ಈಶ್ವರನ ಬಗ್ಗೆ ಅರ್ಥ ಮಾಡಿಕೊಳ್ಳುವ ಮಾತಿನಿಂದ ದೂರ ಆಗಿ ಬಿಡುತ್ತಾರೆ ಏಕೆಂದರೆ ಮಾಯೆಯ ಯೋಗ ಮಾಯೆಯ ಜ್ಞಾನ ಈಶ್ವರನ ತಿಳುವಳಿಕೆಯಿಂದ ಅವರನ್ನು ದೂರ ಮಾಡುತ್ತದೆ ಮಾಯೆಯ ಆಧಾರದಿಂದ ಯಾರು ತಿಳುವಳಿಕೆ ಉಳ್ಳವರಾಗಿದ್ದಾರೋ ಅವರು ಏನು ಕಡಿಮೆ ಅಲ್ಲ ಮಾಯೆ ಜೊತೆ ಯೋಗವನ್ನು ಜೋಡಣೆ ಮಾಡುತ್ತಾ ಮಾಡುತ್ತಾ ಅವರು ಮಾಯೆ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವ ಮಾತಿನಲ್ಲಿ ಅಚಲ ಅಟಲ ಯೋಗಿ ಆಗಿರುತ್ತಾರೆ ಆದ್ದರಿಂದ ಅವರು ನನ್ನ ಜೀವನದಲ್ಲಿ ವ್ಯತ್ಯಾಸ ಆಗಿದೆ ಎಂದು ತಿಳಿದುಕೊಳ್ಳುವುದಿಲ್ಲ ಆ ಸಮಯದಲ್ಲಿ ಅವರ ಶಬ್ದದ ನಶೆ ಎಲ್ಲರಿಗೂ ಅರ್ಥ ಆಗುತ್ತದೆ ಅವರ ಶಬ್ದ ಬಹಳಷ್ಟು ಶ್ರೇಷ್ಠ ಶಬ್ದ ಆಗಿರುತ್ತದೆ ಆದ್ದರಿಂದ ಬಾಪ್ತಾದ ಸದಾ ಎಲ್ಲಾ ಮಕ್ಕಳಿಗೂ ಹೇಳುತ್ತಾರೆ ಪ್ರಾಪ್ತಿಯ ಅನುಭವದ ಸಾಗರದಲ್ಲಿ ಸಮಾವೇಶ ಆಗಿರಿ ಸಾಗರದಲ್ಲಿ ಸಮಾವೇಶ ಆಗುವುದು ಅಂದರೆ ಸಾಗರ್ನ ಸಮಾನ ಬೇಹದ್ದಿನ ಪ್ರಾಪ್ತಿಯ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತಾಗಿ ನಂತರ ಕರ್ಮವನ್ನು ಮಾಡುವುದು ಬಾಪ್ತಾದ ನಾಲ್ಕು ಕಡೆ ಇರುವ ಮಕ್ಕಳ ಚಾರ್ಟ್ ಅನ್ನು ಚೆಕ್ ಮಾಡಿದರು ಚಾರ್ಟ್ನಲ್ಲಿ ಬಾಪ್ತಾದ ಏನನ್ನು ನೋಡಿದರು ಸಮಯದ ಸಮೀಪತೆಗನುಸಾರವಾಗಿ ವರ್ತಮಾನ ಸಮಯದಲ್ಲಿ ವಾಯುಮಂಡಲದಲ್ಲಿ ಬೇಹದ್ದಿನ ವೈರಾಗ್ಯ ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸುವ ಅವಶ್ಯಕತೆ ಇದೆ ಬೇಹದ್ದಿನ ವೈರಾಗ್ಯದ ಬಗ್ಗೆ ವರ್ಣನೆ ಮಾಡುತ್ತೀರಾ ಬೇಹದ್ದಿನ ವೈರಾಗ್ಯದ ಬಗ್ಗೆ ಬಹಳಷ್ಟು ಪಾಯಿಂಟ್ಸ್ ಅನ್ನು ತೆಗೆಯುತ್ತೀರಾ ಬೇಹದ್ದಿನ ವೈರಾಗ್ಯದ ಬಗ್ಗೆ ಬಹಳ ಚೆನ್ನಾಗಿ ಭಾಷಣವನ್ನು ಕೂಡ ಮಾಡುತ್ತೀರಾ ಎಲ್ಲರ ಬಳಿ ಬೇಹದ್ದಿನ ವೈರಾಗ್ಯ ವೃತ್ತಿಯ ಬಗ್ಗೆ ಪಾಯಿಂಟ್ಸ್ ಕೂಡ ಇದೆ ಬೇಹದ್ದಿನ ವೈರಾಗ್ಯ ವೃತ್ತಿಯ ಪಾಯಿಂಟ್ನ ಬಗ್ಗೆ ವರ್ಣನೆಯನ್ನು ಮಾಡುವುದು ಅಥವಾ ಬೇಹದ್ದಿನ ವೈರಾಗ್ಯ ವೃತ್ತಿಯ ಪಾಯಿಂಟ್ನ ಬಗ್ಗೆ ವಿಚಾರವನ್ನು ಮಾಡುವ ಮಾತಿನಲ್ಲಿ ಮೆಜಾರಿಟಿ ಮಕ್ಕಳು ಪಾಸ್ ಆಗಿದ್ದೀರಾ ಸಣ್ಣ ಸಣ್ಣ ಕುಮಾರಿಯರಿಗೂ ಕೂಡ ಭಾಷಣವನ್ನು ತಯಾರು ಮಾಡಿಕೊಟ್ಟರೆ ಅವರೂ ಕೂಡ ಬೇಹದ್ದಿನ ವೈರಾಗ್ಯ ವೃತ್ತಿಯ ಬಗ್ಗೆ ಭಾಷಣವನ್ನು ಮಾಡುತ್ತಾರೆ ಯಥಾರ್ಥವಾದ ವೈರಾಗ್ಯ ವೃತ್ತಿಯ ಸಹಜ ಅರ್ಥ ಅಂದರೆ ಬಲೆ ನೀವು ಆತ್ಮರ ಸಂಪರ್ಕದಲ್ಲಿ ಬಂದಿರಬಹುದು ಅಥವಾ ಸಾಧನದ ಸಂಬಂಧದಲ್ಲಿ ಬಂದಿರಬಹುದು ಅಥವಾ ಸೇವೆಯ ಚಾನ್ಸ್ನಲ್ಲಿ ಚಾನ್ಸ್ಲರ್ ಆಗುವಂತಹ ಭಾಗ್ಯ ನಿಮಗೆ ಸಿಕ್ಕಿರಬಹುದು ಆದರೆ ಸರ್ವ ಸಂಬಂಧ ಮತ್ತು ಸರ್ವ ಸಂಪರ್ಕದ ಮಧ್ಯದಲ್ಲಿ ಇದ್ದರೂ ಕೂಡ ಎಷ್ಟು ಭಿನ್ನ ಆಗಿರುತ್ತೀರೋ ಅಷ್ಟು ಪ್ರಿಯ ಆಗುವಂತಹ ಬ್ಯಾಲೆನ್ಸ್ ಇರಬೇಕು ಆದರೆ ಸಾಧನದ ಸಂಬಂಧದಲ್ಲಿ ಬಂದಾಗ ಆತ್ಮರ ಸಂಪರ್ಕದಲ್ಲಿ ಬಂದಾಗ ಭಿನ್ನ ಸ್ಥಿತಿ ಮತ್ತು ಪ್ರಿಯ ಸ್ಥಿತಿಯ ಬ್ಯಾಲೆನ್ಸ್ ಇರುತ್ತದೆ ಏನು ಕೆಲವೊಮ್ಮೆ ಭಿನ್ನ ಸ್ಥಿತಿಯ ಪರ್ಸೆಂಟೇಜ್ ಜಾಸ್ತಿ ಆಗಿಬಿಡುತ್ತದೆ ಕೆಲವೊಮ್ಮೆ ಪ್ರಿಯ ಸ್ಥಿತಿಯ ಪರ್ಸೆಂಟೇಜ್ ಜಾಸ್ತಿ ಆಗಿಬಿಡುತ್ತದೆ ಭಿನ್ನ ಸ್ಥಿತಿಯ ಅರ್ಥವೇ ಆಗಿದೆ ನಿಮಿತ್ತ ಭಾವ ನಮ್ರ ಭಾವ ಆದರೆ ಅದರ ಬದಲು ನನ್ನತನದ ಭಾವನೆಯಲ್ಲಿ ನೀವು ಸಿಕ್ಕಿ ಹಾಕಿಕೊಳ್ಳುತ್ತೀರಾ ಇದು ನನ್ನ ಕೆಲಸ ಆಗಿದೆ ಇದು ನನ್ನ ಸ್ಥಾನ ಆಗಿದೆ ನನ್ನ ಭಾಗ್ಯಕ್ಕನುಸಾರವಾಗಿ ನನಗೆ ಇಷ್ಟೆಲ್ಲಾ ಸಾಧನ ಸಿಕ್ಕಿದೆ ನಾನು ಪರಿಶ್ರಮ ಪಟ್ಟು ಇಷ್ಟೆಲ್ಲಾ ಸಾಧನವನ್ನು ತಯಾರು ಮಾಡಿಕೊಂಡಿದ್ದೇನೆ ನಾನು ಪರಿಶ್ರಮ ಪಟ್ಟು ಈ ಸ್ಥಾನವನ್ನು ತಯಾರು ಮಾಡಿದ್ದೇನೆ ನಾನು ಪರಿಶ್ರಮ ಪಟ್ಟು ಈ ಸೇವೆಯನ್ನು ಮಾಡಿದ್ದೇನೆ ಅಥವಾ ನಾನು ಪರಿಶ್ರಮ ಪಟ್ಟು ಸೇವೆಗೋಸ್ಕರ ಜೊತೆಗಾರರನ್ನು ತಯಾರು ಮಾಡಿಕೊಂಡಿದ್ದೇನೆ ಅಥವಾ ನಾನು ಪರಿಶ್ರಮ ಪಟ್ಟು ವಿದ್ಯಾರ್ಥಿಗಳನ್ನು ಜೊತೆಗಾರರನ್ನಾಗಿ ಮಾಡಿಕೊಂಡಿದ್ದೇನೆ ಇದೆಲ್ಲ ನನ್ನದಾಗಿದೆ ನನ್ನ ಈ ಪರಿಶ್ರಮಕ್ಕೆ ಯಾವ ಬೆಲೆಯೂ ಇಲ್ಲ ಏನು ನಿಮಿತ್ತ ಭಾವನೆ ಮತ್ತು ನನ್ನತನದ ಭಾವನೆಯಲ್ಲಿ ಅಂತರ ಇದೆಯೋ ಅಥವಾ ಎರಡೂ ಒಂದೇ ಆಗಿದೆಯೋ ಈ ನನ್ನತನದ ರಾಯಲ್ ರೂಪ ಎಲ್ಲಾ ಮಕ್ಕಳ ಮನಸ್ಸಿನಲ್ಲೂ ಈಗ ಜಾಸ್ತಿ ಆಗಿಬಿಟ್ಟಿದೆ ಈ ನನ್ನತನದ ರಾಯಲ್ ಭಾಷೆ ರಾಯಲ್ ಸಂಕಲ್ಪ ಪರಮಾತ್ಮ ತಂದೆಯ ಜೊತೆಗೆ ನೀವು ಆತ್ಮಿಕ ವಾರ್ತಾಲಾಪವನ್ನು ಮಾಡುವಾಗ ಬಹಳಷ್ಟು ಹೇಳುತ್ತೀರಾ ನನ್ನತನದ ಈ ರಾಯಲ್ ಶಬ್ದ ನನ್ನತನದ ಈ ರಾಯಲ್ ಸಂಕಲ್ಪ ಅಥವಾ ಭಾಷೆ ಬಾಪ್ತಾದರವರಿಗೆ ನೀವು ವಾರ್ತಾಲಾಪವನ್ನು ಮಾಡುವಾಗ ಬಹಳಷ್ಟು ಕೇಳಿಸುತ್ತದೆ ನಿಮ್ಮ ಈ
ರಾಯಲ್ ಭಾಷೆಯ ನನ್ನತನದ ಶಬ್ದವನ್ನು ಬಾಪ್ತಾದ ಬಹಳಷ್ಟು ಕೇಳಿಸಿಕೊಳ್ಳುತ್ತಾರೆ. ಈ ನನ್ನತನದ ರಾಯಲ್ ಭಾಷೆ ಅಥವಾ ರಾಯಲ್ ಸಂಕಲ್ಪ ಆತ್ಮಿಕ ವಾರ್ತಾಲಾಪವನ್ನು ಪರಮಾತ್ಮ ತಂದೆಯ ಜೊತೆಗೆ ಮಾತನಾಡುವಾಗ ನೀವು ಬಹಳಷ್ಟು ಹೇಳುತ್ತೀರಾ ಬಾಪ್ತಾದರವರಿಗೆ. ಈ ನನ್ನತನದ ರಾಯಲ್ ಶಬ್ದ ರಾಯಲ್ ಸಂಕಲ್ಪ ಆತ್ಮಿಕ ವಾರ್ತಾಲಾಪದಲ್ಲಿ ಬಹಳಷ್ಟು ಕೇಳಿಸುತ್ತದೆ. ಬಹಳ ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ಅಥವಾ ನಿಮಿತ್ತ ಆತ್ಮರನ್ನು ಒಲಿಸಿಕೊಳ್ಳಲು ನಿಮಗೆ ಬರುತ್ತದೆ ಮತ್ತು ಒಲಿಸಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ, ಈ ಮಾತಿನಲ್ಲಿ ನೀವು ನನಗೆ ಸಹಯೋಗವನ್ನು ನೀಡಬೇಕು. ನೀವು ಏನೆಂದು ತಿಳಿದುಕೊಂಡಿದ್ದೀರಾ? ಇದು ನನ್ನ ಕೆಲಸ ಅಲ್ಲ ಎಂದು ತಿಳಿದುಕೊಂಡಿದ್ದೀರೇನು? ಇದು ನನ್ನ ಜವಾಬ್ದಾರಿ ಅಲ್ಲ ಎಂದು ತಿಳಿದುಕೊಂಡಿದ್ದೀರೇನು? ನನ್ನ ಅಧಿಕಾರ ನನಗೆ ಸಿಗಲೇಬೇಕು ಎಂದು ಬಾಪ್ತಾದರವರ ಸಮ್ಮುಖದಲ್ಲಿ ಹೇಳುತ್ತೀರಾ? ಬಾಪ್ತಾದರವರಿಗೆ ಜ್ಞಾನವನ್ನು ನೀಡುವುದಕ್ಕೋಸ್ಕರ ಬಹಳಷ್ಟು ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡುತ್ತೀರಾ? ಪರಮಾತ್ಮ ತಂದೆಗೆ ಜ್ಞಾನವನ್ನು ನೀಡುವ ಮಾತಿನಲ್ಲಿ ಬಹಳಷ್ಟು ಬುದ್ಧಿವಂತರಾಗಿ ಬಿಟ್ಟಿದ್ದೀರಾ ಬಾಪ್ತಾದ. ನಿಮ್ಮ ಈ ಶಬ್ದವನ್ನು ಕೇಳಿ ಮುಗುಳ್ನಗುತ್ತಿರುತ್ತಾರೆ. ನಾನು ನಿಮಿತ್ತ ಆಗಿದ್ದೇನೆ. ನನಗೆ ಯಾವ ಪ್ರಾಪ್ತಿ ಸಿಕ್ಕಿದೆಯೋ, ಪ್ರಾಪ್ತಿ ಹೇಗೆ ಸಿಕ್ಕಿದೆಯೋ ಅದನ್ನು ನಾನು ಅದೇ ರೀತಿ ಸ್ವೀಕಾರ ಮಾಡುತ್ತೇನೆ. ಪರಮಾತ್ಮ ತಂದೆ ಎಲ್ಲಿ ನನ್ನನ್ನು ಕೂರಿಸುತ್ತಾರೋ ಅಲ್ಲೇ ಕುಳಿತುಕೊಳ್ಳುತ್ತೇನೆ. ಪರಮಾತ್ಮ ತಂದೆ ನನಗೆ ಯಾವ ಊಟವನ್ನು ಮಾಡಿಸುತ್ತಾರೋ ಅದನ್ನೇ ಊಟ ಮಾಡುತ್ತೇನೆ. ಪರಮಾತ್ಮ ತಂದೆ ಯಾವ ಕಾರ್ಯವನ್ನು ಮಾಡಿಸುತ್ತಾರೋ ಅದೇ ಕಾರ್ಯವನ್ನು ಮಾಡುತ್ತೇನೆ ಅನ್ನುವ ಸಂಕಲ್ಪ ನಿಮಗೆ ಇರಬೇಕು. ಇದು ನಿಮ್ಮೆಲ್ಲರ ಮೊದಲನೆಯ ಪ್ರತಿಜ್ಞೆ ಆಗಿದೆ. ಈ ಪ್ರತಿಜ್ಞೆಯನ್ನು ಮಾಡಿದ್ದೀರಾ ತಾನೇ? ನೀವೆಲ್ಲರೂ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪರಮಾತ್ಮ ತಂದೆ ನೀವು ಮಾಡಿಸಿದಂತೆ ಮಾಡುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿದ್ದೀರೋ ಅಥವಾ ಕೇವಲ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವ ಮಾತಿಗೋಸ್ಕರ ಪ್ರತಿಜ್ಞೆಯನ್ನು ಮಾಡಿದ್ದೀರೋ? ನನ್ನತನದ ಭಾವನೆಯ ವೈರಾಗ್ಯವೇ ಬೇಹದ್ದಿನ ವೈರಾಗ್ಯ ಆಗಿದೆ. ಹೊಸ ಹೊಸ ಪ್ರಕಾರದಿಂದ ನನ್ನತನ ಇನ್ನೂ ಜಾಸ್ತಿ ನಿಮ್ಮ ಮನಸ್ಸಿನಲ್ಲಿ ಪ್ರಕಟ ಆಗುತ್ತಾ ಇದೆ. ಮಾಯೆ ವರ್ತಮಾನ ಸಮಯದಲ್ಲಿ ಹೊಸ ಹೊಸ ಪ್ರಕಾರದ ನನ್ನತನದ ಛಾಯೆಯನ್ನು ಮನಸ್ಸಿನಲ್ಲಿ ತುಂಬುತ್ತಿದೆ. ಆದ್ದರಿಂದ ಸಮಯದ ಸಮೀಪತೆಯ ಪ್ರತ್ಯಕ್ಷ ಸ್ವರೂಪ ಇನ್ನೂ ಕಾಣಿಸುತ್ತಿಲ್ಲ. ಜ್ಞಾನಿಗಳಿರಬಹುದು, ಅಜ್ಞಾನಿಗಳಿರಬಹುದು, ಇಬ್ಬರಿಗೂ ಗೊತ್ತಿದೆ ಮತ್ತು ಇಬ್ಬರೂ ಹೇಳುತ್ತಾರೆ. ಈಗ ಈ ಜಗತ್ತಿನ ಪರಿಸ್ಥಿತಿ ಬಹಳಷ್ಟು ಕೆಟ್ಟು ಹೋಗಿದೆ. ಈ ಜಗತ್ತು ಈ ರೀತಿ ಎಲ್ಲಿಯವರೆಗೂ ನಡೆಯಲು ಸಾಧ್ಯ? ಈ ರೀತಿ ಈ ಜಗತ್ತು ಹೇಗೆ ನಡೆಯಲು ಸಾಧ್ಯ ಎಂದು. ಆದರೆ ಪುನಃ ಹೇಳುತ್ತಾರೆ, ಜಗತ್ತಂತೂ ನಡೆಯುತ್ತಿದೆ. ಆದರೂ ಕೂಡ ಈ ಜಗತ್ತು ನಡೆಯುತ್ತಿದೆ. ಸಮಯದ ಸಮೀಪತೆಗೆ ಫೌಂಡೇಶನ್ನೇ ಆಗಿದೆ ಬೇಹದ್ದಿನ ವೈರಾಗ್ಯ ವೃತ್ತಿ. ಬೇಹದ್ದಿನ ವೈರಾಗ್ಯ ವೃತ್ತಿಯೇ ಸಮಯವನ್ನು ಸಮೀಪಕ್ಕೆ ತರಲು ಫೌಂಡೇಶನ್ ಆಗಿದೆ. ಬಾಪ್ತಾದ ಚೆಕ್ ಮಾಡಿದರು, ಬೇಹದ್ದಿನ ವೈರಾಗ್ಯ ವೃತ್ತಿಯ ಬದಲು ಹೊಸ ಹೊಸ ಪ್ರಕಾರದ ಸಣ್ಣ ಸಣ್ಣ ಮಾತಿನ ಆಸಕ್ತಿಯ ವಿಸ್ತಾರ ಮಕ್ಕಳ ಮನಸ್ಸಿನಲ್ಲಿ ಬಹಳಷ್ಟು ಜಾಸ್ತಿ ಆಗುತ್ತಾ ಇದೆ. ಈ ವಿಸ್ತಾರದಲ್ಲಿ ಸಾರ ಮಾಯ ಆಗಿಬಿಟ್ಟಿದೆ. ಏನು ತಿಳಿಯಿತು ತಾನೇ ಈಗ ಏನನ್ನು ಮಾಡಬೇಕು ಎಂದು. ಈಗ ಈ ಆಸಕ್ತಿ ನಿಮಗೆ ಬಹಳಷ್ಟು ರುಚಿಕರ ಎಂದು ಅನುಭವ ಆಗುತ್ತದೆ. ಈ ಆಸಕ್ತಿ ಕೂಡ ಬಹಳಷ್ಟು ರುಚಿಕರ ಆಗಿರುತ್ತದೆ. ಒಮ್ಮೆ ಅಥವಾ ಎರಡು ಬಾರಿ ಆಸಕ್ತಿಯ ರುಚಿಯ ಅನುಭವವನ್ನು ಮಾಡಿದರೆ ಆ ರುಚಿ ನಿಮ್ಮನ್ನು ತನ್ನ ಕಡೆ ಸೆಳೆಯುತ್ತಿರುತ್ತದೆ. ಸೇವೆಯನ್ನು ನೀವು ಮಾಡುತ್ತಿದ್ದೀರಾ, ಅದು ಬಹಳ ಒಳ್ಳೆಯದು. ಆದರೆ ಸ್ವಯಂ ಚೆಕ್ ಮಾಡಿಕೊಳ್ಳಿ. ನಿಮಿತ್ತ ಭಾವನೆಯಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡುತ್ತಿದ್ದೇನು ಅಥವಾ ಆಸಕ್ತಿಗೆ ವಶ ಆಗಿ ಆಸಕ್ತಿಯ ಭಾವನೆಯಿಂದ ಸೇವೆಯನ್ನು ಮಾಡುತ್ತಿದ್ದೇನು? ಬಾಬಾ ಬಾಬಾ ಎಂದು ಹೇಳುವ ಬದಲು ನಾನು ನಾನು ಅನ್ನುವ ಶಬ್ದ ನಮ್ಮ ಮನಸ್ಸಿನಲ್ಲಿ ಬರುತ್ತಿಲ್ಲ ತಾನೆ? ಎಲ್ಲವೂ ಪರಮಾತ್ಮ ತಂದೆಯದ್ದಾಗಿದೆ ಎಂದು ಒಪ್ಪಿಕೊಳ್ಳುತ್ತೇವೆ. ಆದರೆ ಎಲ್ಲದೂ ನನ್ನದಾಗಿದೆ ಎಂದು ಸ್ವೀಕಾರ ಮಾಡುತ್ತೇವೆ. ಈಗ ಏನನ್ನು ಮಾಡುತ್ತೀರಾ? ನನ್ನದು ನನ್ನದು ಎಂದು ಹೇಳುವ ಮಾತಿನಲ್ಲಿ ನಿಮಗೆ ಆಸಕ್ತಿ ಇದೆಯೇನು? ನನ್ನದು ನನ್ನದು ಎಂದು ಹೇಳಲು ನಿಮಗೆ ಇಷ್ಟ ಆಗುತ್ತದೆಯೇನು? ಬಾಪ್ತಾದ ಮೊದಲೇ ತಿಳಿಸಿದ್ದಾರೆ, ಒಂದು ಬಹಳ ದೊಡ್ಡ ತಪ್ಪನ್ನು ನೀವು ಮಾಡುತ್ತೀರಾ. ಅಥವಾ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ನಿಮ್ಮ ಮೂಲಕ ಬಹಳ ದೊಡ್ಡ ತಪ್ಪು ನಡೆಯುತ್ತದೆ. ನೀವು ಆ ತಪ್ಪನ್ನು ಮಾಡಬೇಕು ಎಂದು ಬಯಸುವುದಿಲ್ಲ, ಆದರೆ ನಿಮ್ಮ ಮೂಲಕ ಆ ತಪ್ಪು ನಡೆಯುತ್ತದೆ. ಆ ತಪ್ಪು ಯಾವುದಾಗಿದೆ? ಅನ್ಯರ ಮಾತಿನಲ್ಲಿ ಜಡ್ಜ್ ಆಗುತ್ತೀರಾ, ಆದರೆ ನಿಮ್ಮ ಮಾತಿನಲ್ಲಿ ನೀವು ವಕೀಲರಾಗಿ ಬಿಡುತ್ತೀರಾ. ಸ್ವಯಂನ ಬಗ್ಗೆ ನೀವು ಜಡ್ಜ್ ಆಗಬೇಕು, ಆದರೆ ಅನ್ಯರಿಗೋಸ್ಕರ ಜಡ್ಜ್ ಆಗುತ್ತೀರಾ. ಇವರು ಈ ರೀತಿ ಮಾಡಬಾರದಿತ್ತು, ಇವರು ಬದಲಾಗಬೇಕಿತ್ತು ಎಂದು ಹೇಳುತ್ತೀರಾ, ಆದರೆ ಸ್ವಯಂನ ಬಗ್ಗೆ ವಿಚಾರ ಮಾಡುತ್ತೀರಾ. ನಾನು ಏನನ್ನು ಹೇಳುತ್ತಿದ್ದೇನೋ ಅದೇ ಸರಿಯಾದ ಮಾತಾಗಿದೆ. ಈ ಮಾತು ಈ ರೀತಿ ಇದೆ, ಆ ಮಾತು ಆ ರೀತಿ ಇದೆ. ವಕೀಲರು ಹೇಗೆ ಸತ್ಯವನ್ನು ಅಸತ್ಯ, ಅಸತ್ಯವನ್ನು ಸತ್ಯ ಎಂದು ಸಿದ್ಧ ಮಾಡುತ್ತಾರೋ ಆ ರೀತಿ ನೀವು ವಕೀಲರಾಗಿ ಬಿಡುತ್ತೀರಾ. ವಕೀಲರಿಗೆ ಎಷ್ಟು ಸಾಕ್ಷಿಯನ್ನು ಹೇಳಲು ಬರುತ್ತದೆಯೋ ಅಷ್ಟು ಸಾಕ್ಷಿಯನ್ನು ಹೇಳಲು ಬೇರೆ ಯಾರಿಗೂ ಬರುವುದಿಲ್ಲ. ಅಂದ ಮೇಲೆ ಸ್ವಯಂನ ಮಾತಿನಲ್ಲಿ ನೀವೀಗ ಜಡ್ಜ್ ಆಗಬೇಕು. ನನ್ನ ಮೂಲಕ ಈ ರೀತಿ ತಪ್ಪಾಗಿದೆ ಎಂದು ಸ್ವಯಂ ಒಪ್ಪಿಕೊಳ್ಳಬೇಕು.
ಅನ್ಯರಿಗೆ ನೀವು ಬೇಗ ಹೇಳುತ್ತೀರಾ ನಿಮ್ಮಿಂದ ಈ ರೀತಿ ತಪ್ಪಾಗಿದೆ ಎಂದು. ಅನ್ಯರ ತಪ್ಪನ್ನು ತೋರಿಸಲು ನಿಮಗೆ ಸಹಜವಾಗಿ ಬರುತ್ತದೆ, ಅನ್ಯರಿಗೆ ರಿಮಾರ್ಕ್ ಅನ್ನು ನೀಡಲು ನಿಮಗೆ ಸಹಜವಾಗಿ ಬರುತ್ತದೆ. ಆದರೆ ಸ್ವಯಂ ಪರಿವರ್ತನೆ ಮಾಡಿಕೊಳ್ಳಬೇಕು. ನಿಮ್ಮ ಶ್ಲೋಗನ್ ಆಗಿದೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಎಂದು. ಅಂದ ಮೇಲೆ ಮೊದಲು ಸ್ವಯಂ ಪರಿವರ್ತನೆ ಮಾಡಿಕೊಳ್ಳಬೇಕು. ತಿಳಿಯಿತು ತಾನೆ? ಈಗ ಯಾವ ಚಾರ್ಟ್ ಅನ್ನು ನೋಡಿಕೊಳ್ಳುತ್ತೀರಾ? ಬಾಪ್ತಾದ ಮಾಯೆಯ ಆಟವನ್ನು ನೋಡಿ ಮುಗುಳು ನಗುತ್ತಾರೆ. ಮಾಯೆ ಕೂಡ ಎಷ್ಟೊಂದು ಚತುರಾಗಿದೆ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾದ ನಿಮ್ಮನ್ನು ಮಾಯೆ ತನ್ನವರನ್ನಾಗಿ ಮಾಡಿಕೊಳ್ಳುತ್ತದೆ. ಅಂದ ಮೇಲೆ ಈಗ ನಿಮಗೆ ಏನು ಬೇಕು? ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾತಾವರಣವನ್ನು ನೀವೀಗ ರೂಪಿಸಬೇಕು. ಹೇಗೆ? ಸೇವೆಯ ವಾಯುಮಂಡಲವನ್ನು ರೂಪಿಸುತ್ತೀರಾ? ಪ್ರೋಗ್ರಾಮ್ಸ್ ಅನ್ನು ನಿರ್ಮಾಣ ಮಾಡುತ್ತೀರಾ? ಕೇವಲ ಬುದ್ಧಿಗೆ ಹೋಗಿ ಜ್ಞಾನ ನಾಟಬಾರದು, ವೃತ್ತಿ ಪರಿವರ್ತನೆ ಆಗಬೇಕು. ನಿಮ್ಮ ಮಾತು ಅವರ ಮನಸ್ಸಿಗೆ ಹೋಗಿ ನಾಟಬೇಕು. ಎಲ್ಲರ ಬುದ್ಧಿಯಲ್ಲೂ ಕೂಡ ಈ ರೀತಿ ಆಗಬೇಕು, ಈ ರೀತಿ ಮಾಡಬೇಕು ಅನ್ನುವ ವಿಚಾರ ಇದೆ. ಆದರೆ ಮನಸ್ಸಿನ ಆಂತರ್ಯದಲ್ಲಿ ಅಲೆ ಉತ್ಪನ್ನ ಆಗಬೇಕು. ಈಗ ಈ ಮಾತಿನ ಅವಶ್ಯಕತೆ ಇದೆ. ತಿಳಿಯಿತು ತಾನೆ? ಈಗ ಎಲ್ಲರೂ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ ತಾನೆ? ಈಗ ಅರ್ಥ ಆಗಿದೆ ಅಂದ ಮೇಲೆ ಇಲ್ಲಿಂದ ಎದ್ದು ಹೋದ ನಂತರ ಪುನಃ ಹೇಗೆ ಮಾಡುವುದು ಎಂದು ವಿಚಾರವನ್ನು ಮಾಡುತ್ತೀರೇನು? ಮಾಡುವುದು ಕಷ್ಟ ಎಂದು ಅನುಭವ ಮಾಡುತ್ತೀರೇನು? ಹೇಳುವುದು ಮತ್ತು ಮಾತನಾಡುವುದು ಸಹಜ ಆಗಿದೆ, ಆದರೆ ಮಾಡುವುದು ಕಷ್ಟ ಎಂದು ಹೇಳುತ್ತೀರೇನು? ಈ ರೀತಿ ಯಾರೂ ಹೇಳುವುದಿಲ್ಲ ತಾನೆ? ಸ್ನೇಹ ನಿಮ್ಮೆಲ್ಲರನ್ನು ಪರಮಾತ್ಮ ತಂದೆಯ ಸಮೀಪಕ್ಕೆ ಕರೆದುಕೊಂಡು ಬಂದಿದೆ. ಸ್ನೇಹದ ಕಾರಣ ನೀವೆಲ್ಲರೂ ಪರಮಾತ್ಮ ತಂದೆಯ ಸಮೀಪಕ್ಕೆ ಬಂದು ತಲುಪಿದ್ದೀರಾ. ಮತ್ತು ನಿಮ್ಮ ಸ್ನೇಹವನ್ನು ನೋಡಿ ಬಾಪ್ತಾದ ನಿಮ್ಮ ಸಮೀಪಕ್ಕೆ ಬಂದು ತಲುಪಿದ್ದಾರೆ. ನೋಡಿ ಸ್ನೇಹದಲ್ಲಿ ಎಷ್ಟೊಂದು ಶಕ್ತಿ ಇದೆ. ಸ್ನೇಹ ಅವ್ಯಕ್ತ ತಂದೆಯನ್ನು ವ್ಯಕ್ತಕ್ಕೆ ಕರೆದುಕೊಂಡು ಬರುತ್ತದೆ. ಸ್ನೇಹದ ಕಾರಣ ಅವ್ಯಕ್ತ ಆಗಿರುವ ಪರಮಾತ್ಮ ತಂದೆ ವ್ಯಕ್ತದಲ್ಲಿ ಬರಬೇಕಾಗುತ್ತದೆ. ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಮಧುಬನಕ್ಕೆ ಕರೆಸಿದ್ದೀರಾ. ಸ್ನೇಹ ನಿಮ್ಮೆಲ್ಲರನ್ನು ಮಧುಬನಕ್ಕೆ ಕರೆಸಿದೆ. ಎಲ್ಲರನ್ನು ಸ್ನೇಹ ಮಧುಬನಕ್ಕೆ ಕರೆಸಿದೆ ತಾನೆ? ಸ್ನೇಹ ಎಲ್ಲರನ್ನು ಮಧುಬನಕ್ಕೆ ಸರಿಯಾಗಿ ತಲುಪಿಸಿದೆ ತಾನೆ? ಯಾವ ಮಾತು ನಿಮ್ಮನ್ನು ಮಧುಬನಕ್ಕೆ ಕರೆದುಕೊಂಡು ಬಂದಿದೆ? ಟ್ರೈನ್ ನಿಮ್ಮನ್ನು ಮಧುಬನಕ್ಕೆ ಕರೆದುಕೊಂಡು ಬಂದಿದೆಯೋ ಅಥವಾ ಈಶ್ವರನ ಸ್ನೇಹ ಮಧುಬನಕ್ಕೆ ಕರೆದುಕೊಂಡು ಬಂದಿದೆಯೋ? ಎಲ್ಲಿ ಸ್ನೇಹ ಇರುತ್ತದೆಯೋ ಅಲ್ಲಿ ಪರಿಶ್ರಮ ಕೂಡ ಪರಿಶ್ರಮ ಎಂದು ಅನುಭವ ಆಗುವುದಿಲ್ಲ. ಸ್ನೇಹ ಇದ್ದಾಗ ಕಷ್ಟ ಕೂಡ ಕಷ್ಟ ಎಂದು ಅನುಭವ ಆಗುವುದಿಲ್ಲ. ಮೂರು ಹೆಜ್ಜೆ ಭೂಮಿಯ ಬದಲು ಎರಡು ಹೆಜ್ಜೆ ಭೂಮಿ ಸಿಕ್ಕರೂ ಏನೆಂದು ಅನುಭವ ಆಗುತ್ತದೆ? ಸತ್ಯುಗದ ಪಲ್ಲಂಗ ಅಥವಾ ಸತ್ಯುಗದ ಕಾಟ್ಗಿಂತ ಸಂಗಮ ಯುಗದ ಎರಡು ಹೆಜ್ಜೆ ಭೂಮಿ ಶ್ರೇಷ್ಠ ಎಂದು ಅನುಭವ ಆಗುತ್ತದೆ ತಾನೆ? ಈ ಎರಡು ಹೆಜ್ಜೆ ಭೂಮಿಯಲ್ಲಿ ಎಲ್ಲರೂ ಆರಾಮಾಗಿ ಕುಳಿತಿದ್ದೀರೋ ಅಥವಾ ಕಷ್ಟಪಟ್ಟು ಕುಳಿತಿದ್ದೀರೋ? ಏನನ್ನು ಮಾಡುವುದು? ಈ ಎರಡು ಹೆಜ್ಜೆ ಭೂಮಿಯಲ್ಲಿ ಇರಲೇಬೇಕು ಎಂದು ವಿಚಾರ ಮಾಡುತ್ತಿದ್ದೀರೇನು? ಭಕ್ತಿ ಮಾರ್ಗದಲ್ಲಿ ಕೇವಲ ಕಾಲನ್ನು ಇಡುವುದಕ್ಕೋಸ್ಕರ ಭಕ್ತರು ಎಷ್ಟೊಂದು ಕಷ್ಟಪಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ದೇವತೆಗಳ ದರ್ಶನವನ್ನು ಮಾಡಲು, ಒಂದು ಹೆಜ್ಜೆಯನ್ನು ಇಡಲು ಭಕ್ತರು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ನಿಮಗೆ ಮಲಗಲು ಮೂರು ಹೆಜ್ಜೆ ಭೂಮಿ ಸಿಗದೇ ಇರಬಹುದು, ಆದರೆ ಕುಳಿತುಕೊಳ್ಳಲು ಎರಡು ಹೆಜ್ಜೆ ಭೂಮಿ ಸಿಕ್ಕಿದೆ. ನೀವು ಭಕ್ತಿಯಲ್ಲಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಬೇಡುತ್ತಾ ಬಂದಿದ್ದೀರಾ, ನಿಮ್ಮ ಚರಣದಲ್ಲಿ ನನಗೆ ಸ್ಥಾನವನ್ನು ನೀಡಿ ಎಂದು. ಆದರೆ ಪರಮಾತ್ಮ ತಂದೆ ಚರಣದಲ್ಲಿ ಸ್ಥಾನವನ್ನು ನೀಡುವ ಬದಲು ಪಟ್ಟದ ರಾಣಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಆದರೂ ಕೂಡ ಮಧುಬನದ ಅಂಗಳದಲ್ಲಿ ಇದ್ದೀರಾ. ನೀವು ಮಧುಬನದಲ್ಲಿ ಯಾವ ಸ್ಥಾನದಲ್ಲಿ ಮಲಗಿದರೂ ಕೂಡ ಮಧುಬನದ ಅಂಗಳದಲ್ಲೇ ಇದ್ದೀರಾ. ಪರಮಾತ್ಮ ತಂದೆಯ ಸಮೀಪಕ್ಕೆ ಬರುವ ಇಂತಹ ಅಧಿಕಾರ ನನಗೆ ಸಿಗುತ್ತದೆ ಎಂದು ಕನಸಿನಲ್ಲೂ ಕೂಡ ವಿಚಾರ ಮಾಡಿರಲಿಲ್ಲ. ಅಂದ ಮೇಲೆ ಎಲ್ಲರೂ ಖುಷಿಯಲ್ಲಿ ಇದ್ದೀರಾ ತಾನೆ? ಎರಡು ಹೆಜ್ಜೆ ಭೂಮಿಯ ಬದಲು ಒಂದು ಹೆಜ್ಜೆ ಭೂಮಿ ಸಿಕ್ಕರೂ ಕೂಡ ಖುಷಿಯಲ್ಲೇ ಇರುತ್ತೀರಾ ತಾನೆ? ಮಧುಬನದಲ್ಲಿ ಕುಳಿತುಕೊಳ್ಳಲು ಎರಡು ಹೆಜ್ಜೆ ಭೂಮಿಯ ಬದಲು ಒಂದು ಹೆಜ್ಜೆ ಭೂಮಿ ಸಿಕ್ಕರೂ ಖುಷಿಯಲ್ಲೇ ಇರುತ್ತೀರಾ ತಾನೆ? ಮಧುಬನದಲ್ಲಿ ಕುಳಿತೇ ನಿದ್ದೆ ಮಾಡುತ್ತೀರಾ ತಾನೆ? ಕೆಲವರಿಗೆ ಕುಳಿತಾಗ ಚೆನ್ನಾಗಿ ನಿದ್ದೆ ಬರುತ್ತದೆ, ಕೆಲವರಿಗೆ ಮಲಗಿದಾಗ ನಿದ್ದೆ ಬರುವುದಿಲ್ಲ, ಕುಳಿತಾಗ ನಿದ್ದೆ ಬರುತ್ತದೆ. ಯೋಗಕ್ಕೆ ಕುಳಿತ ತಕ್ಷಣ ನಿದ್ದೆಯನ್ನು ಮಾಡಲು ಕೆಲವರು ಪ್ರಾರಂಭ ಮಾಡಿಬಿಡುತ್ತಾರೆ. ಐದು ದಿನ ಅಖಂಡ ತಪಸ್ಸನ್ನು ಮಾಡಬೇಕು. ಎಲ್ಲರೂ ತಯಾರಾಗಿದ್ದೀರಾ ತಾನೆ? ಊಟ ಸಿಗದೇ ಇದ್ದರೂ ಕೂಡ ಮಧುಬನದಲ್ಲಿ ನಡೆಯುತ್ತದೆ ತಾನೆ? ಮಧುಬನದಲ್ಲಿ ಊಟ ಸಿಗದೇ ಇದ್ದರೆ ಏನು ಮಾಡುವುದು ಎಂದು ವಿಚಾರವನ್ನು ಮಾಡುವುದಿಲ್ಲ ತಾನೆ? ಯಾವ ತಿಂಡಿ ಯಾವ ಊಟ ನಿಮಗೆ ನಿಮ್ಮ ಲೌಕಿಕ ಪರಿವಾರದ ಮಧ್ಯದಲ್ಲಿ ಸಿಗುವುದಿಲ್ಲವೋ ಆ ಊಟ ನಿಮಗೆ ಮಧುಬನದಲ್ಲಿ ಸಿಗುತ್ತದೆ. ಯಾವ ಊಟವನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡುವುದಿಲ್ಲವೋ ಅಂತಹ ಊಟ ಮಧುಬನದಲ್ಲಿ ನಿಮಗೆ ಸಿಗುತ್ತದೆ. ಆದರೆ ಮಕ್ಕಳು ಸದಾ ಯವ್ವರೆಡಿ ಆಗಿರಬೇಕು. ಏನೇ ಸಿಕ್ಕರೂ ಬಹಳ ಒಳ್ಳೆಯದು ಎಂದು ಹೇಳಬೇಕು. ಏನೇ ಸಿಗದೇ ಇದ್ದರೂ ಕೂಡ ಬಹಳ ಒಳ್ಳೆಯದು ಎಂದು ಹೇಳಬೇಕು.
ಏಕೆಂದರೆ ಎಲ್ಲರಿಗೂ ಅಮೃತ ವೇಳೆಯ ಸಮಯದಲ್ಲಿ ಮನಸ್ಸಿಗೆ ಖುಷಿಯಾಗುವಂತಹ ದಿಲ್ ಖುಷ್ ಮಿಠಾಯಿಯಂತೂ ಸಿಗುತ್ತದೆ ಮತ್ತು ಇಡೀ ದಿನ ಖುಷಿ ಅನ್ನುವ ಪೌಷ್ಟಿಕ ಆಹಾರ ಸಿಗುತ್ತದೆ. ಅಂದ ಮೇಲೆ ಎಲ್ಲರೂ ಸ್ಥಾನ ಸಿಗದೇ ಇದ್ದರೂ ಮಧುಬನದಲ್ಲಿ ಆರಾಮಾಗಿ ಇರಬಹುದು ತಾನೆ? ಮಧುಬನದಲ್ಲಿ ಸ್ವಲ್ಪ ಸ್ಥಾನದಲ್ಲಿ ಜೀವನವನ್ನು ನಡೆಸಬಹುದು ತಾನೆ? ಈ ರೀತಿ ಈಗ ಟ್ರಯಲ್ ಮಾಡಿ ನೋಡುತ್ತೀರಾ ತಾನೆ? ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಸರ್ವಶ್ರೇಷ್ಠ ಭಾಗ್ಯಶಾಲಿ ಆತ್ಮರಿಗೆ, ಸದಾ ಸರ್ವ ಪ್ರಾಪ್ತಿಯ ಅನುಭವದಲ್ಲಿ ಸಮಾವೇಶ ಆಗಿರುವ ಶ್ರೇಷ್ಠ ಆತ್ಮರಿಗೆ, ಸದಾ ಪರೀಕ್ಷಿಸುವಂತಹ ನಿರ್ಣಯವನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ತೀವ್ರಗತಿಯಿಂದ ವೃದ್ಧಿ ಮಾಡಿಕೊಳ್ಳುವಂತಹ ಸಮೀಪದಲ್ಲಿರುವ ಆತ್ಮರಿಗೆ, ಸದಾ ಸೇವೆಯಲ್ಲಿ ಸಮರ್ಥರಾಗಿ ಅನ್ಯರನ್ನು ಸಮರ್ಥರನ್ನಾಗಿ ಮಾಡಲು ನಿಮಿತ್ತ ಆದಂತಹ ಆತ್ಮರಿಗೆ, ಸದಾ ಭಿನ್ನ ಸ್ಥಿತಿ ಮತ್ತು ಪ್ರಿಯ ಸ್ಥಿತಿ ಎರಡೂ ಸ್ಥಿತಿಯ ಸಮಾನತೆಯಲ್ಲಿ ಸ್ಥಿತ ಆಗಿರುವಂತಹ ಆಶೀರ್ವಾದಕ್ಕೆ ಪಾತ್ರ ಆದಂತಹ ಆತ್ಮರಿಗೆ, ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಟೀಚರ್ಸ್ಗಳ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಹೇಗೆ ಟೀಚರ್ ಅನ್ನುವ ಬಿರುದು ನಿಮಗೆ ಸಿಕ್ಕಿದೆ, ಎಂತಹ ಟೈಟಲ್ ಸಿಕ್ಕಿದೆಯೋ ಆ ಟೈಟಲ್ಗೆ ತಕ್ಕಂತೆ ವಿಶೇಷವಾಗಿ ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾಯುಮಂಡಲವನ್ನು ರೂಪಿಸುವ ಮಾತಿನಲ್ಲಿ ಟೈಟ್ ಆಗಿ ಇರಬೇಕು. ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾತಾವರಣವನ್ನು ರೂಪಿಸುವ ಮಾತಿನಲ್ಲಿ ಹಗುರರಾಗಬೇಡಿ. ಏಕೆಂದರೆ ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾತಾವರಣವನ್ನು ರೂಪಿಸುವ ಮಾತನ್ನು ಹಗುರವಾಗಿ ತೆಗೆದುಕೊಳ್ಳಬೇಡಿ. ಏಕೆಂದರೆ ನಿಮಿತ್ತ ಟೀಚರ್ಸ್ ಏನು ವಾತಾವರಣವನ್ನು ರೂಪಿಸುತ್ತೀರೋ ಆ ವಾತಾವರಣದ ವೈಬ್ರೇಷನ್ ಅನೇಕರಿಗೆ ಹೋಗಿ ತಲುಪುತ್ತದೆ. ಅಂದ ಮೇಲೆ ಟೀಚರ್ಸ್ ಎಲ್ಲರೂ ಚಮತ್ಕಾರವನ್ನು ಮಾಡಿ ತೋರಿಸುತ್ತೀರತಾನೆ? ಪರಿವರ್ತನೆಯಲ್ಲಿ ಆಜ್ಞಾಕಾರಿಗಳಾಗಿದ್ದೀರಾ. ಹೇಗೆ ಪರಿವರ್ತನೆಯ ಮಾತಿನಲ್ಲಿ ಎಲ್ಲಾ ಟೀಚರ್ಸ್ ಆಜ್ಞಾಕಾರಿ ಆಗಿದ್ದೀರಾ? ಆಜ್ಞಾಕಾರಿ ಆಗುವಂತಹ ಒಂದು ಪಾಠವನ್ನು ಪಕ್ಕ ಮಾಡಿಕೊಂಡಿದ್ದೀರಾ? ಪ್ರತಿಯೊಂದು ಮಾತಿಗೂ ಪರಮಾತ್ಮ ತಂದೆಗೆ ಆಯಿತು ತಕ್ಷಣ ಮಾಡಿ ತೋರಿಸುತ್ತೇನೆ ಎಂದು ಆಜ್ಞಾಕಾರಿಯಾಗುವ ಒಂದು ಪಾಠವನ್ನು ಪಕ್ಕ ಮಾಡಿಕೊಂಡಿದ್ದೀರಾ? ಆದರೆ ಎರಡನೇ ಪಾಠ ಅಂದರೆ ಬೇಹದ್ದಿನ ವೈರಾಗ್ಯ ವೃತ್ತಿಯ ಪಾಠ. ಈಗ ಈ ಪಾಠವನ್ನು ಪಕ್ಕ ಮಾಡಿಕೊಂಡು ತೋರಿಸಿ. ಏಕೆಂದರೆ ಎಲ್ಲರೂ ನಿಮಿತ್ತ ಆಗಿದ್ದೀರಾ. ನಿಮಿತ್ತ ಆತ್ಮರು ನಮ್ರರಾಗಿ ನಿರ್ಮಾಣದ ಕರ್ತವ್ಯವನ್ನು ಬಹಳ ಸಹಜವಾಗಿ ಮಾಡಬಹುದು. ಅಂದ ಮೇಲೆ ಈಗ ಈ ವರ್ಷ ಪೂರ್ಣ ಆಗುತ್ತಾ ಇದೆ. ಆದರೆ ಈ ಹೊಸ ವರ್ಷದಲ್ಲಿ ನವೀನತೆಯ ಹೊಳಪನ್ನು ಬಾಪ್ತಾದ ನೋಡುತ್ತಾರೆ. ಸೇವೆಯನ್ನು ಚೆನ್ನಾಗಿ ವೃದ್ಧಿ ಮಾಡಿದ್ದೀರಾ. ಸೆಂಟರ್ ಅನ್ನು ತೆರೆದು ಸೆಂಟರ್ ಅನ್ನು ಕೂಡ ಬಹಳಷ್ಟು ವೃದ್ಧಿ ಮಾಡಿದ್ದೀರಾ. ಐಪಿಗಳು ಬಂದಿದ್ದಾರೆ, ವಿಐಪಿಗಳು ಕೂಡ ಬಂದಿದ್ದಾರೆ. ಈ ರೀತಿ ಸೇವೆ ನಡೆಯುತ್ತಿರುತ್ತದೆ. ಆದರೆ ಸೇವೆಯಲ್ಲಿ ಬೇಹದ್ದಿನ ವೈರಾಗ್ಯ ವೃತ್ತಿ ಇದ್ದಾಗ ಅನ್ಯ ಆತ್ಮರನ್ನು ಆ ವೈರಾಗ್ಯ ವೃತ್ತಿ ಸಮೀಪಕ್ಕೆ ಕರೆದುಕೊಂಡು ಬರುತ್ತದೆ. ಮುಖದ ಸೇವೆ ಸಂಪರ್ಕದಲ್ಲಿ ಬರುವಂತೆ ಮಾಡುತ್ತದೆ ಮತ್ತು ವೃತ್ತಿಯ ಮೂಲಕ ವಾಯುಮಂಡಲದಿಂದ ಸೇವೆಯನ್ನು ಮಾಡಿದಾಗ ಸೇವೆ ಆತ್ಮರನ್ನು ಸಮೀಪಕ್ಕೆ ಕರೆದುಕೊಂಡು ಬರುತ್ತದೆ. ವೃತ್ತಿ ಮತ್ತು ವಾಯುಮಂಡಲದ ಸೇವೆ ಆತ್ಮರು ಸಮೀಪಕ್ಕೆ ಬರುವಂತೆ ಮಾಡುತ್ತದೆ. ತಿಳಿಯಿತು ತಾನೆ? ಬಾಪ್ತಾದ ಚಾರ್ಟ್ ಅನ್ನು ನೋಡುತ್ತಿದ್ದಾರೆ, ಆದರೂ ಕೂಡ ಸೇವೆಗೋಸ್ಕರ ನಿಮಿತ್ತ ಆಗಿದ್ದೀರಾ. ಈ ಭಾಗ್ಯ ಏನು ಕಡಿಮೆ ಭಾಗ್ಯ ಅಲ್ಲ, ಈ ಶ್ರೇಷ್ಠ ಭಾಗ್ಯ ಏನು ಕಡಿಮೆ ಭಾಗ್ಯ ಅಲ್ಲ, ಈ ವಿಶೇಷ ಆಸ್ತಿಯ ಭಾಗ್ಯಕ್ಕೆ ಅಧಿಕಾರಿ ಆಗಿದ್ದೀರಾ. ತಿಳಿಯಿತು ತಾನೆ? ಒಳ್ಳೆಯದು. ಡಬ್ಬಲ್ ವಿದೇಶದವರ ಜೊತೆಗೆ ಬಾಪ್ತಾದರವರ ವಾರ್ತಾಲಾಪ. ಎಲ್ಲಾ ಸ್ಥಾನದಿಂದ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಡಬ್ಬಲ್ ವಿದೇಶದವರು ಬುದ್ಧಿವಂತರಾಗಿದ್ದೀರಾ. ಹೇಗೆ ಎಲ್ಲಾ ದೇಶಕ್ಕೆ ಅಂಬಾಸಿಡರ್ಸ್ ಅನ್ನು ಕಳಿಸುತ್ತಾರೆ. ಅಂದ ಮೇಲೆ ನಿಮ್ಮ ಈ ಬ್ರಾಹ್ಮಣ ಪರಿವಾರ ಇಂಟರ್ನ್ಯಾಷನಲ್ ಪರಿವಾರ ಆಗಿದೆ. ಡಬ್ಬಲ್ ವಿದೇಶದವರ ವಿಶೇಷತೆ ಅಂದರೆ ಡಬ್ಬಲ್ ವಿದೇಶದವರು ಪರಮಾತ್ಮ ತಂದೆಯ ಕೈಯನ್ನು ಸದಾ ಹಿಡಿದುಕೊಂಡಿರುತ್ತಾರೆ ಮತ್ತು ಪರಮಾತ್ಮ ತಂದೆಯ ಜೊತೆಗೆ ಸದಾ ಇರುತ್ತಾರೆ. ಡಬ್ಬಲ್ ವಿದೇಶಿಗಳು ಸದಾ ಕೈಯಲ್ಲಿ ಕೈಯನ್ನು ಇಟ್ಟಿರುತ್ತಾರೆ ಮತ್ತು ತಂದೆಯ ಜೊತೆಗೂ ಇರುತ್ತಾರೆ. ವಿದೇಶದ ಫ್ಯಾಷನ್ ಅಂದರೆ ಕೈಯನ್ನು ಹಿಡಿದುಕೊಂಡು ಹೋಗುವುದಾಗಿದೆ. ಒಬ್ಬರು ಇನ್ನೊಬ್ಬರ ಕೈಯನ್ನು ಹಿಡಿದುಕೊಂಡು ಹೋಗುವುದು ವಿದೇಶದವರ ಫ್ಯಾಷನ್ ಆಗಿದೆ. ಕೈಯಲ್ಲಿ ಕೈಯನ್ನು ಇಡುವುದೇ ವಿದೇಶದ ಫ್ಯಾಷನ್ ಆಗಿದೆ. ಅಂದ ಮೇಲೆ ಈಗ ನೀವು ನಿಮ್ಮ ಕೈಯನ್ನು ಯಾರಿಗೆ ಕೊಟ್ಟಿದ್ದೀರಾ? ಪರಮಾತ್ಮ ತಂದೆಗೆ ನಿಮ್ಮ ಕೈಯನ್ನು ಕೊಟ್ಟು ಪರಮಾತ್ಮ ತಂದೆಯ ಕೈಯನ್ನು ಹಿಡಿದುಕೊಂಡಿದ್ದೀರಾ. ಸದಾ ಪರಮಾತ್ಮ ತಂದೆಯ ಜೊತೆಗೆ ಹೋಗುತ್ತಿದ್ದೀರಾ. ಪರಮಾತ್ಮ ತಂದೆಗೆ ನಿಮ್ಮ ಕೈಯನ್ನು ಕೊಟ್ಟು ತಂದೆಯ ಕೈಯನ್ನು ಹಿಡಿದುಕೊಂಡು ಸದಾ ತಂದೆಯ ಜೊತೆ ಜೊತೆಗೆ ಎಲ್ಲರಿಗಿಂತ ಮುಂದೆ ಹೋಗುವಂತವರಾಗಿದ್ದೀರಾ. ಪರಮಾತ್ಮ ತಂದೆಯ ಕೈ ಅಂದರೆ ಶ್ರೀಮತ ಆಗಿದೆ. ಅಂದ ಮೇಲೆ ಶ್ರೀಮತ ಅನ್ನುವ ಕೈ ನಿಮ್ಮ ಕೈಯ ಜೊತೆಗೆ ಸದಾ ಇರಬೇಕು. ನಿಮ್ಮ ಕೈಯಲ್ಲಿ ಈಶ್ವರನ ಶ್ರೀಮತ ಅನ್ನುವ ಕೈ ಸದಾ ಜೊತೆಗಿರಬೇಕು. ಎಲ್ಲರೂ ಪಕ್ಕ ಆಗಿದ್ದೀರಾ ತಾನೆ? ಎಂದೂ ಕೂಡ ಸುಸ್ತಾಗುವುದಿಲ್ಲ ತಾನೆ? ತಂದೆಯ ಕೈಯನ್ನು ಹಿಡಿದುಕೊಂಡು ಶ್ರೀಮತದಂತೆ ನಡೆಯುತ್ತಾ ನಡೆಯುತ್ತಾ ಸುಸ್ತಾಗಿ ಜ್ಞಾನ ಮಾರ್ಗವನ್ನು ಎಂದೂ ಬಿಡುವುದಿಲ್ಲ ತಾನೆ? ಎಂದು ಪರಮಾತ್ಮ ತಂದೆಯ ಕೈಯನ್ನು ಬಿಡುವುದಿಲ್ಲ ತಾನೆ?
ಮಾಯೆ ಪರಮಾತ್ಮ ತಂದೆಯ ಕೈಯನ್ನು ಬಿಡಿಸುತ್ತದೆಯೇನು? ಮಾಯೆ ಪರಮಾತ್ಮನ ಕೈಯನ್ನು ಬಿಡಿಸುವುದಿಲ್ಲ ತಾನೆ? ಅಂದ ಮೇಲೆ ಸದಾ ಪರಮಾತ್ಮ ತಂದೆಯ ಜೊತೆಗೆ ಇರಬೇಕು ಮತ್ತು ಸದಾ ಶ್ರೀಮತ ಅನ್ನುವ ಕೈಯನ್ನು ಹಿಡಿದುಕೊಂಡಿರಬೇಕು. ನಮ್ಮ ಕೈಯಲ್ಲಿ ಈಶ್ವರನ ಶ್ರೀಮತ ಅನ್ನುವ ಕೈ ಇರಬೇಕು. ಈಶ್ವರನ ಶ್ರೀಮತ ಅನ್ನುವ ಕೈಯಲ್ಲಿ ನಮ್ಮ ಕೈಯನ್ನು ಇಟ್ಟು ಸದಾ ತಂದೆಯ ಜೊತೆಗೆ ನಡೆಯುವಂತವರಾಗಿರಬೇಕು. ಯಾರ ಜೊತೆಗಾರ ಸ್ವಯಂ ಪರಮಾತ್ಮ ತಂದೆಯಾಗಿದ್ದಾರೋ, ಯಾರ ಕೈ ಪರಮಾತ್ಮ ತಂದೆಯ ಕೈಯಲ್ಲಿ ಇದೆಯೋ ಅವರು ಸದಾ ನಿಶ್ಚಿಂತರಾಗಿರುತ್ತಾರೆ, ನಿಶ್ಚಿಂತ ಚಕ್ರವರ್ತಿಗಳಾಗಿರುತ್ತಾರೆ. ಏಕೆಂದರೆ ಕೈ ಕೂಡ ಶಕ್ತಿಶಾಲಿಯಾಗಿದೆ ಮತ್ತು ಜೊತೆಗಾರ ಕೂಡ ಶಕ್ತಿಶಾಲಿಯಾಗಿದ್ದಾರೆ. ಈಶ್ವರ ನಮ್ಮ ಕೈಯನ್ನು ಹಿಡಿದುಕೊಂಡಿದ್ದಾರೆ. ನಮ್ಮ ಕೈಯನ್ನು ಹಿಡಿದುಕೊಂಡಿರುವ ಈಶ್ವರ ಕೂಡ ಶಕ್ತಿಶಾಲಿ, ನಮ್ಮ ಜೊತೆಗಾರ ಆದಂತಹ ಈಶ್ವರ ಕೂಡ ಶಕ್ತಿಶಾಲಿಯಾಗಿದ್ದಾರೆ. ಅಂದ ಮೇಲೆ ಎಲ್ಲಾ ಸರಿಯಾಗಿ ನಡೆಯುತ್ತಿದೆ ತಾನೆ? ನೈರೋಬಿಯವರು ಪರಮಾತ್ಮ ತಂದೆಯ ಕೈಯನ್ನು ಚೆನ್ನಾಗಿ ಹಿಡಿದುಕೊಂಡಿದ್ದೀರತಾನೆ ಮತ್ತು ಸದಾ ತಂದೆಯ ಜೊತೆಗೆ ಇರುತ್ತೀರತಾನೆ? ಬಲೆ ಇಡೀ ಜಗತ್ತಿನ ಅಕ್ಷೌಣಿ ಜನ ಪರಮಾತ್ಮ ತಂದೆಯ ಕೈಯಿಂದ ನಿಮ್ಮ ಕೈಯನ್ನು ದೂರ ಮಾಡಲು ಪ್ರಯತ್ನ ಪಟ್ಟರೆ ತಂದೆಯ ಕೈಯನ್ನು ಬಿಡುತ್ತೀರೇನು? ನೀವು ತಂದೆಯ ಕೈಯನ್ನು ಹಿಡಿದುಕೊಂಡಿದ್ದೀರಾ. ಇಡೀ ಜಗತ್ತಿನ ಅಕ್ಷೋಣಿ ಜನ ಈಶ್ವರನ ಕೈಯನ್ನು ಹಿಡಿದುಕೊಂಡಿರುವ ನಿಮ್ಮನ್ನು ಈಶ್ವರನಿಂದ ದೂರ ಮಾಡಲು ಪ್ರಯತ್ನ ಪಟ್ಟರೆ ಕೈಯನ್ನು ಬಿಡುತ್ತೀರೇನು? ಪರಮಾತ್ಮ ತಂದೆಯ ಕೈಯನ್ನು ನೀವು ಬಿಟ್ಟು ಬಿಡುತ್ತೀರೇನು? ಆ ಅಕ್ಷೋಣಿ ಜನ ಶಕ್ತಿಹೀನರಾಗಿದ್ದಾರೆ. ನೀವೊಬ್ಬರು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದೀರಾ. ಆದ್ದರಿಂದ ಡಬ್ಬಲ್ ವಿದೇಶದ ಆತ್ಮರಿಗೆ ನಶೆ ಇದೆ. ಪರಮಾತ್ಮ ತಂದೆಯ ಎಕ್ಸ್ಟ್ರಾ ಕೈ ನನ್ನ ಜೊತೆಗಿದೆ. ಪರಮಾತ್ಮ ತಂದೆ ಸದಾ ನನ್ನ ಜೊತೆಗಿದ್ದಾರೆ. ಈಶ್ವರನ ಜೊತೆ ಮತ್ತು ಈಶ್ವರನ ಕೈ ನನ್ನ ಜೀವನದಲ್ಲಿ ಲಿಫ್ಟ್ ಆಗಿದೆ ಎಂದು ಅನುಭವವನ್ನು ಮಾಡುತ್ತೀರಾ ತಾನೆ? ಒಳ್ಳೆಯದು, ಇಂದಿನ ವರದಾನ ಆಗಿದೆ. ದಿವ್ಯ ಬುದ್ಧಿಯ ವರದಾನದ ಮೂಲಕ ನಿಮ್ಮ ರಿಜಿಸ್ಟರನ್ನು ಕಲೆರಹಿತವಾಗಿ ಇಟ್ಟುಕೊಳ್ಳುವಂತಹ ಕರ್ಮದ ಗತಿಯ ಜ್ಞಾನವನ್ನು ಬಲ್ಲವರಾಗಿ ಬ್ರಾಹ್ಮಣ ಜನ್ಮವನ್ನು ಪಡೆದುಕೊಂಡ ತಕ್ಷಣ ಪ್ರತಿಯೊಂದು ಮಗುವಿಗೂ ದಿವ್ಯ ಬುದ್ಧಿಯ ವರದಾನ ಪ್ರಾಪ್ತಿಯಾಗುತ್ತದೆ. ಈ ದಿವ್ಯ ಬುದ್ಧಿಯ ಮೇಲೆ ಯಾವ ಸಮಸ್ಯೆಯ ಪ್ರಭಾವವೂ ಬೀಳಬಾರದು, ಯಾರ ಸಂಘದ ಪ್ರಭಾವವೂ ಬೀಳಬಾರದು ಅಥವಾ ಮನ್ಮಥದ ಪ್ರಭಾವ ಬೀಳಬಾರದು. ಆಗ ರಿಜಿಸ್ಟರ್ ಕಲೆರಹಿತ ಆಗಿರಲು ಸಾಧ್ಯ. ಆದರೆ ಒಂದು ವೇಳೆ ಸಮಯಕ್ಕನುಸಾರವಾಗಿ ದಿವ್ಯ ಬುದ್ಧಿ ಕಾರ್ಯವನ್ನು ಮಾಡದೇ ಇದ್ದರೆ ರಿಜಿಸ್ಟರ್ನಲ್ಲಿ ಕಲೆ ಸೇರಿಕೊಳ್ಳುತ್ತದೆ. ಆದ್ದರಿಂದ ಹೇಳಲಾಗುತ್ತದೆ, ಕರ್ಮದ ಲೀಲೆ ಬಹಳಷ್ಟು ರಹಸ್ಯವುಳ್ಳದ್ದಾಗಿದೆ. ಜಗತ್ತಿನವರು ಪ್ರತಿ ಹೆಜ್ಜೆಯಲ್ಲೂ ತಮ್ಮ ಕರ್ಮವನ್ನು ತಾವೇ ಬೈದುಕೊಳ್ಳುತ್ತಾರೆ. ಆದರೆ ಕರ್ಮದ ಗತಿಯ ಜ್ಞಾನವನ್ನು ಬಲ್ಲಂತಹ ಮಕ್ಕಳಾದ ನೀವು ಎಂದು ಕರ್ಮವನ್ನು ಬೈದುಕೊಳ್ಳಲು ಸಾಧ್ಯ ಇಲ್ಲ. ನೀವೀಗ ಹೇಳುತ್ತೀರಾ, ವಾಹನನ್ನ ಶ್ರೇಷ್ಠ ಕರ್ಮ ಎಂದು. ಇಂದಿನ ಶ್ಲೋಗನ್ ಆಗಿದೆ, ಪವಿತ್ರತೆಯನ್ನು ಆಳವಾಗಿ ಧಾರಣೆ ಮಾಡಿಕೊಂಡಾಗ ಅತೀಂದ್ರಿಯ ಸುಖದ ಅನುಭವ ಆಗುತ್ತದೆ. ನಮ್ಮ ಜೀವನದಲ್ಲಿ ಸದಾ ಅತೀಂದ್ರಿಯ ಸುಖದ ಅನುಭವ ಆಗಬೇಕು ಅಂದರೆ ನಾವು ಆಳವಾಗಿ ಪವಿತ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಒಳ್ಳೆಯದು. ಓಂ ಶಾಂತಿ.